हलो गैस सामान्यवा इंस्टाग्राम अकौंटन मकड़े होते मकड़े अति हेच्ची संख्यल इंस्टाग्राम अकौंटन उपयोगस्ता आवग नमी एर टेक्निक इंदी वीडियो डिस्कस मोदलने इंस्टाग्राम अकौंटन हैक हेगे वे विचार एरने विचार नमगे वो इंस्टाग्राम अकौंटे अदान हैक आगदे हेगे तड़बू एन एरने विचार इवेर बू कीडियोस वीडियो कोने तनकू नोड़े सर अर्थ आते सो इंस्टाग्राम अकौंटे वो यूजर नेम वर्क आगता है आ यूजर नेम नेनपिटिरो सामान्यवा फोनलू गूगल क्रोम ओके सो यूजर नेम सामान्यवा इंस्टाग्राम स्टाइल प्रकार अंडर स्कोर एनुव स्टाइल बरदीतर सो इत नो अंडर स्कोर ऐनू हाकि अंडर स्कोर सुमार का ओके हेसरन के अंडर स्कोर हाँबिटूर सो आवेन बेदू टईप उड़ीबू इंस्टाग्राम अरे यूजर नेमुनो बेड़दिरोदने टईप उड़दीतर अद आ कारण नमें आ व्यक्तिया ईडेंटिफे आगोद तुम कष्ट याके अंडर स्कोर हाँबिटू अंडर स्कोर हाँबिटू बेरे टईप उड़ीटिता हांग्री बर्ड अंतो ए बी सी डी अंतो एक्स वै जेड अंतो अथवा प्रति लेटर कड़गे अंडर स्कोर हाकि सो ऐन बरदीतर यहा यूजर नेम बल्सर अंत नमें एक्चुअली मत्तोब्ब पर्सन के कंडिडियोदु तुम्बा कष्ट ओके इदु मोदलने विचार हागाद्रे इदन्न एल्लिंद हुडुकोदु इदु अवर फोनल्ले अंद्रे यारु बळसता इर्तारे अवर फोनल्ले गूगल क्रोमिन ओळभागदल्लि ई विचार अवर यूजर नेम एनिदे एन्नुव विचार इरुत्ते अल्लिंद हुडुकबहुदु पासवर्ड कूड अल्ले सिग्तदे सो इदीग नीवु निम्मदु बेकु अंत हेळिद्रे निम्म फोनल्लि हुडुकि गूगल क्रोम ओळगे बेरे यारतारू बेकु अंत हेळिद्रे अदरल्लि अवर गूगल क्रोम ओळगे हुडुकबेकु ओके सो होगो दारी मात्र तोर्सिकोड्तीनि अल्लि होगि हुडुकोळ्ळि याकेंद्रे अदरोळगे ननगे अत्तक्के बरल्ल गूगल क्रोम ओपन माड्तीरि गूगल क्रोमिन मेलभागदल्लि ओंदु 3 डॉट काणुत्ते अदन्न क्लिक माड्कोळ्ळि इदु ओके सो इन्नोंदु सारि नोड्कोळ्ळि मेलभागदल्लि 3 डॉट इदे अदन्न क्लिक माडि आवाग इन्नोंदु पेज तेरेकोळ्ळुत्तदे ओके पेजन स्वल्प के मेले के नोड़ी स्क्रॉल अप डाउन माड़बोदु केळगे सेटिंग्स कानुत्ते स्वल्प सूक्ष्म नोड़कोळ्ळि सेटिंग्स इदे सेटिंग्स ओळभागदल्लि तुंब ओळक्केनु होगोदु बेड पासवर्ड अंत ओंदु कानुत्तदे अदन्नु क्लिक माडबेकु नोड़ी अदु इल्लिदे नंतर इदर ओळगे होगुत्ते इदु पासवर्डन ओळगे होगुत्ते नानु ईग ओळगडे होग्ता इल्ल ಅಲ್ಲಿ ಇನ್ಸ್ಟಾಗ್ರಾಮ್ ಅಂತನೆ ಒಂದು ಅಡ್ರೆಸ್ ಇರುತ್ತೆ ಆ ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿದಾಗ ಯೂಸರ್ ನೇಮ್ ನೇರವಾಗಿ ಕಾಣಿಸುತ್ತದೆ ಅದಕ್ಕೆ ಏನು ಅವಶ್ಯಕತೆ ಇಲ್ಲ ಬಟ್ ಪಾಸ್ವರ್ಡ್ ಅನ್ನೋದು ಪ್ಯಾಟರ್ನ್ ಲಾಕ್ ನಿಂದ ಎನ್ಕ್ರಿಪ್ಟೆಡ್ ಆಗಿರುತ್ತೆ ಅಂದ್ರೆ ಈ ಫೋನಿನ ಪ್ಯಾಟರ್ನ್ ಲಾಕ್ ಏನಿದೆ ಅದನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ಪಾಸ್ವರ್ಡ್ ಕಾಣಿಸುತ್ತದೆ ಓಕೆ ಅಲ್ಲಿಂದ ನಿಮಗೆ ಇನ್ಸ್ಟಾಗ್ರಾಮಿನ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಮರೆತೋಗಿದ್ರೆ ಇಲ್ಲಿಂದ ಪಡೆಯಬಹುದು ಎಲ್ಲಿಂದ गूगल क्रोम पड़ीबू अब प्रतियो फोनलू सेवा ओके नेक्स्ट पक्ष नहीं बेरे यारदारू इंस्टाग्राम हैक अंतर यहा अप्लिकेशन बड़स्बू सिंपल निम्म इंस्टाग्राम अकौंटने बड़स्बू स्वल्प कॉम्प्लिकेटेड अदरले मल्टी अकौंटन नहीं बेदा ओपन स्वल्प तोर्स्तनी तुम ओगल निम्म इंस्टाग्राम ओपन ನಂತರ ಕೆಳಗೆ ಒಂದು ಪ್ರೊಫೈಲ್ ಸಿಂಬಲ್ ಕಾಣುತ್ತದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ ಇದು ಓಕೆ ಕೆಳಭಾಗದಲ್ಲಿ ಇದೆ ಪ್ರೊಫೈಲ್ ಸಿಂಬಲ್ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನ ಕ್ಲಿಕ್ ಮಾಡಿದಾಗ ನಿಮ್ಮ ಪ್ರೊಫೈಲ್ ಹೆಸರು ತೋರಿಸುತ್ತದೆ ಅದು ಮೇಲ್ಭಾಗದಲ್ಲಿ ಇದೆ ಓಕೆ ಸೋ ಅಲ್ಲಿ ಒಂದು ಡೌನ್ ಆರೋ ತೋರಿಸ್ತಾ ಇದೆ ನೋಡಿ ಇಲ್ಲಿ ಡೌನ್ ಆರೋ ತೋರಿಸ್ತಾ ಇದೆ ಆ ಹೆಸರಿನ ಮುಂಭಾಗದಲ್ಲಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನ ಕ್ಲಿಕ್ ಮಾಡಿದಾಗ ಆಡ್ ಅಕೌಂಟ್ ಇದೆ ಅನದರ್ ಇನ್ನೊಂದು ಅಕೌಂಟನ್ನ ಆಡ್ ಮಾಡ್ಕೋಬಹುದು ಎಷ್ಟು ಬೇಕಾದರೂ ಆಡ್ ಮಾಡ್ಕೋಬಹುದು ಇನ್ಸ್ಟಾಗ್ರಾಮ್ ಅಕೌಂಟನ್ನ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಈಗ ನಿಮ್ಮದು ಆಕ್ಚುಲಿ ತೋರಿಸ್ತದೆ ಇದು ಯಾವುದು ಅಲ್ಲ ನನ್ ಆಫ್ ದಿ ಅಬೋ ಅಂತ ತೋರಿಸಿದ್ರೆ ಮುಂದಿಂದು ನೀವು ಮಾಡ್ಕೋಬಹುದು ಲಾಗಿನ್ ಟು ಎಕ್ಸಿಸ್ಟಿಂಗ್ ಅಕೌಂಟನ್ನ ಕೊಟ್ಟು ಮುಂದುವರಿಸಿ ಓಕೆ ಅಲ್ಲಿ ಬೇಕಾದರೂ ಓಪನ್ ಮಾಡಬಹುದು ಸ್ವಲ್ಪ ಕಾಂಪ್ಲಿಕೇಶನ್ ಇದೆ ಅಲ್ಲಿ ಬೇಡ ಇನ್ನೊಂದು ಪಕ್ಷ ನಿಮಗೆ ಬೇರೆ ಒಂದು ಇದು ಬೇಕು ಅಂತ ಹೇಳಿದ್ರೆ ಪ್ಲೇ ಸ್ಟೋರ್ ಗೆ ಹೋಗ್ತೀರಿ ಪ್ಲೇ ಸ್ಟೋರ್ ನಲ್ಲಿ ಇನ್ಸ್ಟಾಗ್ರಾಮ್ ಲೈಟ್ ಅಂತ
ಒಂದು ಅಪ್ಲಿಕೇಶನ್ ಸಿಗ್ತದೆ ಅದನ್ನ ಇನ್‌ಸ್ಟಾಲ್ ಮಾಡ್ಕೊಳ್ಳಿ ಇನ್‌ಸ್ಟಾಗ್ರಾಮ್ ಮತ್ತು ಇನ್‌ಸ್ಟಾಗ್ರಾಮ್ ಲೈಟ್ ಇವೆರಡೂ ಕೂಡ ವರ್ಕ್ ಆಗ್ತದೆ ಒಂದೇ ಫೋನ್ ಅಲ್ಲಿ ನೋ ಪ್ರಾಬ್ಲಮ್ ಅವಾಗ ಇನ್‌ಸ್ಟಾಗ್ರಾಮ್ ಲೈಟ್ ಅನ್ನು ಇನ್‌ಸ್ಟಾಲ್ ಮಾಡ್ಕೊಂಡು ನಿಮ್ಮ ಫೋನ್ ಅಲ್ಲಿ ಬಳಸಿದ್ರೆ ಇನ್ನು ಸ್ವಲ್ಪ ಈಜಿಯಾಗಿ ವರ್ಕ್ ಆಗುತ್ತೆ ಯೂಸರ್ ನೇಮ್ ಪಾಸ್ವರ್ಡ್ ಎಲ್ಲ ನಿಮ್ಮ ಗೂಗಲ್ ಅಲ್ಲಿ ನೆನಪಿಟ್ಕೊಳ್ಳುತ್ತದೆ ಬೇರೆ ಒಬ್ಬರದು ಬೇಕು ಅಂದ್ರೆ ಹೇಳಿದ್ದು ಓಕೆ ಅಥವಾ ಇನ್ನೊಂದು ಪಾಸಿಬಿಲಿಟಿ ಪ್ರತಿಯೊಂದು ಫೋನ್ ಅಲ್ಲೂ ಬ್ರೌಸರ್ ಇದೆ ಯೂಸಿ ಬ್ರೌಸರ್ ಒಪೆರಾ ಮಿನಿ ಅಂತಲ್ಲ ಇರ್ತವಲ್ಲ ಅದು ಅಥವಾ ಬರಿ ಬ್ರೌಸರ್ ಅಂತನೇ ಇದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ನಿಮಗೆ ಒಂದು ಶಾರ್ಟ್ ಕಟ್ ಅನ್ನು ಕೊಟ್ಟಿದ್ದಾರೆ ಅಂದ್ರೆ ನೋಡಿ ಜಸ್ಟ್ ಕ್ಲಿಕ್ ಮಾಡೋಣ ಕ್ಲಿಕ್ ಮಾಡುವಾಗ ಒಂದು ಶಾರ್ಟ್ ಕಟ್ ಸಿಗ್ತದೆ ಶಾರ್ಟ್ ಕಟ್ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕೆಳಭಾಗದಲ್ಲಿ ಫೇಸ್‌ಬುಕ್ ಇಂದು ಯೂಟ್ಯೂಬ್ ಇಂದು ಎರಡೆರಡು ಬಳಸಬಹುದು ಇನ್‌ಸ್ಟಾಗ್ರಾಮ್ ಇಂದು ಇದೆ ಆದರೆ ಈ ಶಾರ್ಟ್ ಕಟ್ ಅನ್ನು ಉಪಯೋಗಿಸಿಬಿಟ್ಟು ನೀವು ಲಾಗಿನ್ ಆಗಬಹುದು ಬೇಕಾದರೆ ಬಟ್ ಇದು ಇಲ್ಲೂ ಕೂಡ ನೀವು ಇದರಲ್ಲಿ ಯಾವ ಇಮೇಲ್ ಬಳಸುತ್ತಿರ್ತೀರಿ ಅಲ್ಲಿ ಪಾಸ್ವರ್ಡ್ಗಳು ಸೇವ್ ಆಗ್ತಾ ಇರ್ತದೆ ಓಕೆ ಅದನ್ನು ಚೂರು ಗಮನಿಸಬೇಕು ಅದನ್ನು ಕ್ಲಿಕ್ ಮಾಡದೆ ಕ್ಲಿಕ್ ಮಾಡುವಾಗ ಈ ರೀತಿ ತೋರಿಸ್ತು ಇನ್‌ಸ್ಟಾಗ್ರಾಮ್ ಡೈರೆಕ್ಟ್ ಆಗಿ ಓಪನ್ ಆಗಲ್ಲ ಯೂಸರ್ ನೇಮ್ ಪಾಸ್ವರ್ಡ್ ಟೈಪ್ ಮಾಡಿದ್ರೆ ಮಾತ್ರ ಓಪನ್ ಆಗ್ತದೆ ಓಕೆ ಸೋ ಇಲ್ಲಿ ಇಲ್ಲಿ ನಿಮ್ಮದು ಇರಬಹುದು ಅಥವಾ ಇತರರು ಇರಬಹುದು ಅವರ ಯೂಸರ್ ನೇಮ್ ಪಾಸ್ವರ್ಡ್ ನ ಎಂಟ್ರಿ ಮಾಡಿದ ತಕ್ಷಣ ಲಾಗಿನ್ ಅಂತ ಕೊಟ್ಟ ತಕ್ಷಣ ಓಟಿಪಿ ಕೇಳುತ್ತೆ ಅಂದ್ರೆ ಅವರ ಫೋನಿಗೆ ಅಥವಾ ನಿಮ್ಮ ಫೋನಿಗೆ ಒನ್ ಟೈಮ್ ಪಾಸ್ವರ್ಡ್ ಹೋಗ್ತದೆ ಆ ಒನ್ ಟೈಮ್ ಪಾಸ್ವರ್ಡ್ ಅನ್ನು ನೀವು ಉಪಯೋಗಿಸಿದ್ರೆ ಮಾತ್ರ ಇಲ್ಲಿ ಲಾಗಿನ್ ಆಗಬಹುದು ಓಕೆ ಫರ್ಗಾಟ್ ಪಾಸ್ವರ್ಡ್ ಕೊಡಕ್ಕೆ ಹೋಗಬೇಡಿ ಅದಕ್ಕೂ ಓಟಿಪಿ ಹೋಗುತ್ತೆ ಸುಮ್ಮನೆ ಕೊಟ್ರೆ ಓಟಿಪಿ ಹೋಗುತ್ತೆ ಅವರಿಗೆ ಗೊತ್ತಾಗುತ್ತೆ ನೀವು ಹ್ಯಾಕ್ ಮಾಡ್ತಾ ಇದ್ದೀರಿ ಅಂತ ಸೋ ಅಂತ ಕೆಲಸ ಮಾಡಕ್ಕೆ ಹೋಗಬೇಡಿ ಲಾಗಿನ್ ಅಂತ ಕೊಟ್ಬಿಟ್ಟು ಒಳಗಡೆ ಹೋಗಿ ಇನ್‌ಸ್ಟಾಗ್ರಾಮ್ ಅಕೌಂಟ್ ಅನ್ನು ಈಸಿಯಾಗಿ ಬೇರೊಬ್ಬರದು ಹ್ಯಾಕ್ ಮಾಡಬಹುದು ನಿಮ್ಮ ಫೋನಲ್ಲೇ ನೀವು ಬಳಸಿಬಿಟ್ಟು ಅವರು ಏನೇನು ಚಾಟ್ ಮಾಡ್ತಾ ಇದ್ದಾರೆ ಅಂತ ಕಂಡುಹಿಡಿಯಬಹುದು